ಸರಿಯಪ್ಪ. ಮೀರಾ, ಎಲ್ಲ ಲೆಕ್ಕ ಹಾಕಿದ್ರು ಇನ್ನೂ 2 ಲಕ್ಷ ಬೇಕಾಗತ್ತೆ ನಮ್ಗೆ. ಮಗ, ಬರೀ 2 ಲಕ್ಷ ಅಂತೆ ಕಣೋ. ಶ್ರೀಮಂತು ದುಡ್ಡಿನ ವಿಚಾರ, ಖರ್ಚಿನ ವಿಚಾರ ಬಂದ್ರೆ ಸಾಕು, ನನ್ ಗೆಳೆಯ ಎಸ್ಕೇಪ್ ಆಗೋದ್ರಲ್ಲಿ ನಿಶ್ಚೀಮ. ಎಲ್ಲೋದ ಇವನು? ಇನ್ನೂ 2 ಲಕ್ಷ ಬೇಕು. 2 ಲಕ್ಷ ರೂಪಾಯಿನ ಯಾರ ಹತ್ರ ಕೇಳಲಿ? ಎಲ್ಲಿ ತರಲಿ? ಯಾರನ್ನು ಕೇಳಲಿ? ಅಯ್ಯೋ, ಸಪ್ತಮಿ ಸಿಸ್ಟರ್ ನನ್ನ ಫ್ರೆಂಡ್ ಮದ್ವೆ ಮತ್ತೆ ನಿಮ್ಮ ಮದ್ವೆ ನಡೀಲಿ ಅಂತ ನಾನು 2 ಲಕ್ಷ ಕೊಡ್ತೀನಿ. ಹಾಗಾದ್ರೆ 10 ಲಕ್ಷಕ್ಕೆ ನಾವ್ ಯಾವ್ದೇ ಯೋಚನೆನೂ ಮಾಡೋ ಆಗಿಲ್ಲ. ಸದ್ಯಕ್ಕೆ ದುಡ್ಡಿನ ಸಮಸ್ಯೆ ಬಗೆಹರಿತು. ಮುಹೂರ್ತಕ್ಕೆ ಸಮಯ ಮೀರಿ ಹೋಗ್ತಾ ಇದೆ. ಬನ್ನಿ ಎಲ್ಲ ಹೋಗೋಣ. ನಡೀರಿ. ಹೌದಮ್ಮ ಸಪ್ತಮಿ, ಹಸೆಮಣೆ ಮೇಲೆ ಕೂತ್ಕೋಬೇಕು, ನಡಿ. ಬನ್ನಿ ಎಲ್ಲ ಬನ್ನಿ. ಅಪ್ಪ ಬನ್ನಿ. ಎಲ್ಲ ನೀವು ಹೇಳ್ದಂಗೆ ಮಾಡಿದ್ದೀವಿ. 10 ಲಕ್ಷ ಕೊಡದೆ ಈ ಮದುವೆ ನಡೆಯೋದಿಲ್ಲ. ಸುಂದರ್ ಅವ್ರೆ, ಸಪ್ತಮಿ ಮದ್ವೆ ನಡೆಯೋ ತರ ಬಂದ್ ಕೂತಿದ್ದಾಳೆ. ನಿಮ್ಗೆ ಹಣ ಸಿಗದೆ ಈ ಮದ್ವೆ ಹೇಗ್ ನಡೆಯುತ್ತೆ? ಅವಳು ಯಾಕೆ ಹಸೆಮಣೆ ಮೇಲ್ ಬಂದ್ ಕೂತಿದ್ದಾಳೆ? ಹೌದು ಸುಂದರ್, ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀನು ಸುಮ್ಮನೆ ಬಿಡ್ಬೇಡ. ಆ ವೆಂಕಟಪ್ಪ ಇವತ್ತು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಈ ಮದುವೆ ಮನೆಯಲ್ಲಿ ಎಲ್ರ ಮುಂದೆನೋ ಅವನ್ ಮರ್ಯಾದೆ ಹೋಗೋದು ಗ್ಯಾರಂಟಿ. ಶ್ರೀಮಂತ ಎಲ್ಲೋಗಿರ್ಬೋದು? ಕಾಣಿಸ್ತಾನೆ ಇಲ್ವಲ್ಲ. ಸ್ವಾಮಿ, ಶ್ರೀಮಂತು ಎಲ್ಲೋ? ಅಪ್ಪ, ಶ್ರೀಮಂತು ನನ್ನ ಜೊತೆನೇ ಇದ್ದ. ನೀವ್ಯಾವಾಗ ಮದ್ವೆಗೆ 10 ಲಕ್ಷ ಬೇಕು ಅಂತ ಮಾತಾಡ್ತಿದ್ರು, ಅವಾಗಿಂದ ಶ್ರೀಮಂತು ಕಾಣಿಸ್ತಾನೆ ಇಲ್ಲ. ಇವಾಗ ಏನು ಅವಾಂತರ ತಂದಿಡ್ತಾನೋ ಗೊತ್ತಿಲ್ವಲ್ಲ. ಅಮ್ಮ, ಶ್ರೀಮಂತು ಎಲ್ಲೋದ? ಗೊತ್ತಿಲ್ಲ ಕಣೋ. ಸಮರ್ಥ, ನಿಮ್ಮಣ್ಣ ರೂಮಲ್ಲಿ ಇದ್ದಾನಂತ ಒಂದ್ಸಲ ಹೋಗಿ ನೋಡ್ಕೊಂಬಾ.
ಹಾಂ ಸರಿಯಪ್ಪ, ನೋಡ್ಕೊ ಬರ್ತೀನಿ. ಹಾಂ. ಪುರೋಹಿತ್ರೆ, ಇನ್ನೇನೋ ವರ ಬಂದ್ಬಿಡ್ತಾರೆ. ನೀವು ಶಾಸ್ತ್ರಗಳನ್ನೆಲ್ಲ ಬೇಗ ಬೇಗ ಮುಗಿಸಿ. ಯಾವುದು ಅಡ್ಡಿ ಇಲ್ದಲೇ ಮದುವೆ ಬೇಗ ಮುಗಿದ್ಬಿಡ್ಬೇಕು. ನಿಲ್ಸಿ. ವೆಂಕಟಪ್ಪ, ಮೊದಲು ನೀನು ನನ್ನ ಹತ್ರ ಇಸ್ಕೊಂಡಿರೋ 10 ಲಕ್ಷನ ಬಡ್ಡಿ ಸಮೇತ ಈಗಲೇ ಸೆಟಲ್ ಮಾಡು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಕ್ಕೆ ನಾನ್ ಬಿಡೋದಿಲ್ಲ. ರೀ, ಯಾರೇ ನೀವು? ನಮ್ಮ ಅಕ್ಕನ ಮದುವೆನ ನಿಮ್ ಕೇಳಿ ಮಾಡ್ಬೇಕಾ? ನಿಮ್ ಕೈಲಿ ಅದೇನ್ ಮಾಡ್ಕೊಳಕ್ಕಾಗುತ್ತೋ ಮಾಡ್ಕೊ ಹೋಗಿ. ನಾವು ನಮ್ಮ ಅಕ್ಕನ ಮದುವೆನ ಮಾಡೇ ಮಾಡ್ತೀವಿ. ಹೌದಾ ಮರಿ? ನೀನಿನ್ನು ಮರಿ ಅಷ್ಟೇ. ಸುಮ್ಮನೆ ನಾನು ಎದುರಾಕೊಂಡ್ರೆ ಏನಾಗುತ್ತೆ ಅಂತ ನಿನಗಿನ್ನೂ ಗೊತ್ತಿಲ್ಲ. ಏಯ್ ಮರಿ, ಸೈಲೆಂಟಾಗಿ ನಿಂತ್ಕೊಂಡ್ರೆ ಸಾಕು. ನನ್ನ ವಿಷಯ ಗೊತ್ತಿದ್ಯಾ ನಿನಗೆ? ನನ್ನನ್ನೇನಾದರೂ ಎದುರಾಕೊಂಡ್ರೆ ಕೈ ಕಾಲು ಲ್ಯಾಪ್ಸ್ ಆಗ್ಬಿಡ್ತೈತೆ. ಹುಷಾರಾಗಿ ಬಾಯಿ ಮುಚ್ಕೊಂಡು ಸುಮ್ಗೆ ನಿಂತ್ಕೊಬೇಕು. ನನ್ನನ್ನೇನಾದರೂ ಎದುರಾಕೊಂಡ್ರೆ ಈ ಏರಿಯಾದಲ್ಲ, ಇಡೀ ಬೆಂಗಳೂರಲ್ಲೇ ಎಲ್ಲೂ ನಿನ್ನನ್ನು ಬದುಕಕ್ಕೆ ಬಿಡೋದಿಲ್ಲ. ನಿಂತ್ಕೊಳ್ಳೋ ಸುಮ್ಮನೆ ಲೇ.